ಓಂ ಶಾಂತಿ. ಸ್ವಲ್ಪ ಸಮಯಕ್ಕೋಸ್ಕರ ಭೌತಿಕ ಜಗತ್ತಿನ ಎಲ್ಲ ವಿಚಾರಗಳಿಂದ ಭಿನ್ನ ಆಗಿ ಅಂತರ್ಚಕ್ಷುವಿನಿಂದ ಭ್ರುಕುಟಿಯ ಮಧ್ಯದಲ್ಲಿ ಸ್ವಯಂನ್ನು ನೋಡಿಕೊಳ್ಳಿ. ಭ್ರುಕುಟಿಯ ಮಧ್ಯದಲ್ಲಿ ಪ್ರಕಾಶಮಯವಾಗಿ ಹೊಳೆಯುತ್ತಿರುವ ಆತ್ಮ ಜ್ಯೋತಿ ನಾನಾಗಿದ್ದೇನೆ. ನಾನು ಆತ್ಮ, ಜ್ಞಾನದ ಸಾಗರನಾದ ಪರಮಾತ್ಮ ತಂದೆಯ ಪ್ರೀತಿಯ ಸಂತಾನ, ಜ್ಞಾನ ಸ್ವರೂಪ ಆತ್ಮನಾಗಿದ್ದೇನೆ. ಜ್ಞಾನ ಸ್ವರೂಪ ಆತ್ಮನಾದ ನಾನು ಜ್ಞಾನದ ಸಾಗರನಾದ ಪರಮಾತ್ಮ ತಂದೆಯ ಜೊತೆ ಮಿಲನವನ್ನು ಮಾಡುವುದಕ್ಕೋಸ್ಕರ ಈ ಭೌತಿಕ ಜಗತ್ತಿನ ಎಲ್ಲ ವಿಚಾರಗಳಿಂದ ಭಿನ್ನ ಆಗಿ ಈ ಶರೀರದಿಂದ ಭಿನ್ನ ಆಗಿ ಜ್ಯೋತಿ ರೂಪದಲ್ಲಿ ಮೇಲೆ ಹಾರುತ್ತಿದ್ದೇನೆ. ಜ್ಞಾನ ಸ್ವರೂಪ ಆತ್ಮನಾದ ನಾನು ಪಂಚತತ್ವದ ಈ ಲೋಕವನ್ನು ದಾಟಿ ನನ್ನ ನಿಜ ಮನೆಯಾದ ಪರಮಧಾಮವನ್ನು ತಲುಪಿದ್ದೇನೆ. ನನ್ನ ನಿಜ ಮನೆಯಾದ ಪರಮಧಾಮದಲ್ಲಿ ಸಂಪೂರ್ಣ ಅಜ್ಞಾನದಿಂದ ಮುಕ್ತವಾಗಿ ನನ್ನ ನಿಜ ಸ್ವರೂಪದಲ್ಲಿ ನಾನು ಸ್ಥಿತನಾಗಿದ್ದೇನೆ. ಅನಾದಿಯಲ್ಲಿ ನಾನು ಜ್ಞಾನ ಸ್ವರೂಪ ಆತ್ಮನಾಗಿದ್ದೆ. ಈ ಸೃಷ್ಟಿಯಲ್ಲಿ ಪಾತ್ರವನ್ನು ಮಾಡುತ್ತಾ ಮಾಡುತ್ತಾ ಅಜ್ಞಾನದ ಅಂಧಕಾರದಲ್ಲಿ ಮುಳುಗಿ ಅನೇಕ ಪೆಟ್ಟನ್ನು ತಿನ್ನುತ್ತಿದ್ದ ನನ್ನನ್ನು ಸ್ವಯಂ ಜ್ಞಾನದ ಸಾಗರ
ಅಜ್ಞಾನದ ಅಂಧಕಾರದಿಂದ ಮುಕ್ತ ಮಾಡಿದ್ದಾರೆ. ಜನ್ಮ ಜನ್ಮಾಂತರದಿಂದ ಜ್ಞಾನದ ಸಾಗರನಾದ ಪರಮಾತ್ಮ ತಂದೆಯನ್ನು ಪಡೆದುಕೊಳ್ಳಲು ಭಕ್ತಿಯಲ್ಲಿ ಬಹಳಷ್ಟು ಪೆಟ್ಟನ್ನು ತಿನ್ನುತ್ತಿದ್ದೆ. ಜ್ಞಾನ ನೇತ್ರಹೀನನಾಗಿ ಜ್ಞಾನದ ನೇತ್ರಕ್ಕೋಸ್ಕರ ಜಗತ್ ತಿನ ತುಂಬ ಅಲೆದಾಡುತ್ತಿದ್ದೆ. ಅಜ್ಞಾನಿಯಾಗಿದ್ದ ನನಗೆ ಜ್ಞಾನ ನೇತ್ರಹೀನನಾಗಿದ್ದ ನನಗೆ ಸ್ವಯಂ ಜ್ಞಾನದ ಸಾಗರ ತಂದೆ. ಜ್ಞಾನದ ಮೂರನೇ ನೇತ್ರವನ್ನು ನೀಡಿ ನನ್ನನ್ನು ಜ್ಞಾನ ಸ್ವರೂಪ ಆತ್ಮನನ್ನಾಗಿ ಮಾಡಿದ್ದಾರೆ. ಕಲಿಯುಗದಲ್ಲಿ ಬುದ್ಧಿಹೀನನಾಗಿದ್ದ ನನ್ನನ್ನು ಸ್ವಯಂ ಜ್ಞಾನದ ಸಾಗರ ತಂದೆ. ತನ್ನ ಮಗುವನ್ನಾಗಿ ಮಾಡಿಕೊಂಡು ನನಗೆ ಜ್ಞಾನದ ದಿವ್ಯ ಬುದ್ಧಿಯನ್ನು ನೀಡಿದ್ದಾರೆ. ದಿವ್ಯ ಬುದ್ಧಿಯನ್ನು ಪ್ರಾಪ್ತಿ ಮಾಡಿಕೊಂಡು ನಾನೀಗ ಬುದ್ಧಿವಂತ ಆತ್ಮನಾಗಿದ್ದೇನೆ. ಜ್ಞಾನ ಸ್ವರೂಪ ಆತ್ಮನಾದ ನಾನು ನನ್ನ ಸಾನ್ನಿಧ್ಯದಲ್ಲಿ ಜ್ಞಾನದ ಸಾಗರನಾದ ಮಹಾಜ್ಯೋತಿಯಾದ
ಪರಮಾತ್ಮ ತಂದೆಯನ್ನು ನೋಡುತ್ತಿದ್ದೇನೆ. ಜ್ಞಾನದ ಸಾಗರನಾದ ಪರಮಾತ್ಮ ತಂದೆ ಸಾಗರದಷ್ಟು ಜ್ಞಾನವನ್ನು ನನಗೆ ನೀಡುತ್ತಿದ್ದಾರೆ. ಜ್ಞಾನದ ಸಾಗರನಿಂದ ಸಂಪೂರ್ಣ ಜ್ಞಾನವನ್ನು ಪ್ರಾಪ್ತಿ ಮಾಡಿಕೊಂಡು ಜ್ಞಾನ ಸ್ವರೂಪ ಆತ್ಮನಾಗಿದ್ದೇನೆ. ಜ್ಞಾನದ ಸಾಗರ ತಂದೆ ಸಾಗರದಷ್ಟು ಜ್ಞಾನವನ್ನು ನನಗೆ ನೀಡಿ ಜಗತ್ತಿನಲ್ಲಿರುವ ವಿದ್ವಾನ್ ಪಂಡಿತರಿಗಿಂತ ನನ್ನನ್ನು ಬುದ್ಧಿವಂತನನ್ನಾಗಿ ಮಾಡುತ್ತಿದ್ದಾರೆ. ಪರಮಾತ್ಮ ತಂದೆ ನನಗೆ ನೀಡುತ್ತಿರುವ ಜ್ಞಾನ ಈ ಸೃಷ್ಟಿಯಲ್ಲಿ ಯಾರಿಗೂ ಗೊತ್ತಿಲ್ಲ. ಜ್ಞಾನದ ಸಾಗರನೇ ನನ್ನ ಟೀಚರ್ ಆಗಿ ಸರ್ವಶ್ರೇಷ್ಠ ಜ್ಞಾನವನ್ನು ನನಗೆ ನೀಡುತ್ತಿದ್ದಾರೆ. ನಾನು ಆತ್ಮ, ಜ್ಞಾನದ ಸಾಗರನಲ್ಲಿ ಸಮಾವೇಶ ಆಗಿದ್ದೇನೆ. ಜ್ಞಾನ ಸಾಗರನ ಜೊತೆ ಕಂಬೈಂಡ್ ಆಗಿರುವ ಜ್ಞಾನ ಸ್ವರೂಪ ಆತ್ಮ ನಾನು. ನಾನು ಆತ್ಮ,
ನನ್ನ ಸಮ್ಮುಖದಲ್ಲಿ ಜ್ಞಾನ ಸೂರ್ಯನಾದ ಪರಮಾತ್ಮ ತಂದೆಯನ್ನು ನೋಡುತ್ತಿದ್ದೇನೆ. ಜ್ಞಾನದ ಸೂರ್ಯನಾದ ಪರಮಾತ್ಮ ತಂದೆ ಅನಂತ ಜ್ಞಾನದ ಪ್ರಕಾಶವನ್ನು ನನಗೆ ನೀಡುತ್ತಿದ್ದಾರೆ. ಜ್ಞಾನ ಸೂರ್ಯನಿಂದ ಅಪಾರ ಜ್ಞಾನದ ಪ್ರಕಾಶವನ್ನು ಪಡೆದುಕೊಂಡು ಸಂಪೂರ್ಣ ಅಜ್ಞಾನದ ಅಂಧಕಾರದಿಂದ ಮುಕ್ತ ಆಗಿರುವ ಮಾಸ್ಟರ್ ಜ್ಞಾನ ಸೂರ್ಯ ನಾನಾಗಿದ್ದೇನೆ. ಜ್ಞಾನ ಸೂರ್ಯನಾದ ಪರಮಾತ್ಮ ತಂದೆ ನನ್ನನ್ನು ಸ್ವದರ್ಶನ ಚಕ್ರಧಾರಿಯನ್ನಾಗಿ ಮಾಡಿದ್ದಾರೆ. ಪರಮಾತ್ಮ ತಂದೆ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ನನಗೆ ನೀಡಿದ್ದಾರೆ. ಜ್ಞಾನ ಸ್ವರೂಪ ಆತ್ಮನಾದ ನಾನು ಜ್ಞಾನ ಸೂರ್ಯನಾದ ಪರಮಾತ್ಮ ತಂದೆಯ ಜೊತೆಯ ಅನುಭವವನ್ನು ಮಾಡುತ್ತ ಅಜ್ಞಾನದಿಂದ ಮುಕ್ತ ಆಗಿದ್ದೇನೆ. ಜ್ಞಾನ ಸೂರ್ಯನಿಂದ ನನ್ನ ಮೇಲೆ ಬೀಳುತ್ತಿರುವ ಜ್ಞಾನದ ಪ್ರಕಾಶದ ಕಿರಣಗಳು ನನ್ನ ಅವಗುಣಗಳನ್ನು ಭಸ್ಮ ಮಾಡುತ್ತಿದೆ. ಜ್ಞಾನ ಸೂರ್ಯನ ಜ್ಞಾನದ ಪ್ರಕಾಶದ ಕಿರಣಗಳು
ನನ್ನ ಜನ್ಮ ಜನ್ಮಾಂತರದ ಪಾಪವನ್ನು ಭಸ್ಮ ಮಾಡುತ್ತಿದೆ. ಸಂಪೂರ್ಣ ಪಾಪದಿಂದ ಮುಕ್ತ ಆಗಿರುವ ಅಜ್ಞಾನದ ಅಂಧಕಾರದಿಂದ ಮುಕ್ತ ಆಗಿರುವ ಜ್ಞಾನ ಸ್ವರೂಪ ಆತ್ಮ ನಾನು ಜ್ಞಾನದ ಸಾಗರ ತಂದೆ ಜ್ಞಾನದ ಪ್ರಕಾಶವನ್ನು ನೀಡಿ ನನ್ನ ಜೀವನದ ಸರ್ವ ವಿಘ್ನಗಳನ್ನು ವಿನಾಶ ಮಾಡುತ್ತಿದ್ದಾರೆ. ಜ್ಞಾನ ಸೂರ್ಯನ ಜ್ಞಾನದ ಕಿರಣಗಳು ನನ್ನನ್ನು ವಿಘ್ನದಿಂದ ಮುಕ್ತ ಮಾಡಿ ವಿಘ್ನ ವಿನಾಶಕ ಗಣೇಶನನ್ನಾಗಿ ಮಾಡಿದೆ. ವಿಘ್ನಗಳಿಂದ ಮುಕ್ತ ಆದ ಗಣೇಶನ ಸಮಾನ ಜ್ಞಾನ ಸ್ವರೂಪ ಆತ್ಮ ನಾನಾಗಿದ್ದೇನೆ. ಜ್ಞಾನ ಸೂರ್ಯನಾದ ಪರಮಾತ್ಮ ತಂದೆಯ ಜೊತೆಗಿರುವ ಮಾಸ್ಟರ್ ಜ್ಞಾನ ಸೂರ್ಯನಾದ ನಾನು ಮಹಾಜ್ಯೋತಿಯಾದ ಪರಮಾತ್ಮ ತಂದೆಯ ಜೊತೆ ಪರಮಧಾಮವನ್ನು ದಾಟಿ ಈ ಪಂಚತತ್ವದ ಲೋಕಕ್ಕೆ ಬರುತ್ತಿದ್ದೇನೆ. ಜ್ಞಾನ ಸೂರ್ಯನ ಜೊತೆಗೆ ಕಂಬೈಂಡ್ ಆಗಿರುವ ಮಾಸ್ಟರ್ ಜ್ಞಾನ ಸೂರ್ಯನಾದ ನಾನು ಜ್ಞಾನ ಸೂರ್ಯ ತಂದೆಯ ಜೊತೆ
ಇಡೀ ವಿಶ್ವದ ಗ್ಲೋಬ್ನ ಮೇಲೆ ಇದ್ದೇನೆ. ಜ್ಞಾನ ಸೂರ್ಯನಿಂದ ಅನಂತ ಜ್ಞಾನದ ಪ್ರಕಾಶ ನನ್ನ ಮೇಲೆ ಬೀಳುತ್ತಿದೆ. ಮಾಸ್ಟರ್ ಜ್ಞಾನ ಸೂರ್ಯನಾದ ನಾನು ಜ್ಞಾನ ಸೂರ್ಯ ತಂದೆಯಲ್ಲಿರುವ ಸಂಪೂರ್ಣ ಜ್ಞಾನದ ಪ್ರಕಾಶವನ್ನು ಸ್ವಯಂನಲ್ಲಿ ಸಮಾವೇಶ ಮಾಡಿಕೊಂಡು ವಿಶ್ವದ ನಾಲ್ಕೂ ಕಡೆ ಜ್ಞಾನದ ಪ್ರಕಾಶವನ್ನು ಹರಡುತ್ತಿದ್ದೇನೆ. ವಿಶ್ವದ ಸರ್ವ ಆತ್ಮರು ಜ್ಞಾನದ ಪ್ರಕಾಶವನ್ನು ಪಡೆದುಕೊಂಡು ಅಜ್ಞಾನದ ಅಂಧಕಾರದಿಂದ ಮುಕ್ತ ಆಗುತ್ತಿದ್ದಾರೆ. ಸರ್ವ ಆತ್ಮರಿಗೂ ಜ್ಞಾನದ ಪ್ರಕಾಶವನ್ನು ನೀಡಿ ಸರ್ವರನ್ನು ಪರಮಾತ್ಮ ತಂದೆಯ ಮಗುವನ್ನಾಗಿ ಮಾಡುತ್ತಿದ್ದೇನೆ. ಜಗತ್ತಿನ ಸರ್ವ ಆತ್ಮರು ಜ್ಞಾನದ ಮೂರನೇ ನೇತ್ರವನ್ನು ಪಡೆದುಕೊಂಡು ಅಜ್ಞಾನದಿಂದ ಮುಕ್ತ ಆಗುತ್ತಿದ್ದಾರೆ. ಜ್ಞಾನದ ಪ್ರಕಾಶದಿಂದ ಇಡೀ ಜಗತ್ತಿನ ಅಂಧಕಾರ ಸಮಾಪ್ತಿಯಾಗುತ್ತಿದೆ. ಮಾಸ್ಟರ್ ಜ್ಞಾನ ಸೂರ್ಯನಾದ ನಾನು ವಿಘ್ನ ವಿನಾಶಕ ಗಣೇಶನ ರೂಪದಲ್ಲಿ ಸ್ಥಿತ ಆಗಿ ಇಡೀ ವಿಶ್ವದಲ್ಲಿ ಜ್ಞಾನದ ಪ್ರಕಾಶವನ್ನು ಹರಡಿ ಸರ್ವರ ಜೀವನದ ವಿಘ್ನವನ್ನು ವಿನಾಶ ಮಾಡುತ್ತಿದ್ದೇನೆ.
ಇಡೀ ಜಗತ್ತಿನ ವಿಘ್ನವನ್ನೇ ನಾಶ ಮಾಡುತ್ತಿರುವ ವಿಘ್ನ ವಿನಾಶಕ ಗಣೇಶನಾದ ನಾನು ಜ್ಞಾನದ ಸಾಗರನ ಸಂತಾನ ಜ್ಞಾನ ಸ್ವರೂಪ ಆತ್ಮನಾಗಿದ್ದೇನೆ ಓಂ ಶಾಂತಿ.